ಹಾಯ್ ಹಲೋ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಐ ಹೋಪ್ ನೀವೆಲ್ಲ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಮೆಣಸಿನ ಗಿಡ ನೋಡಿ ಎಷ್ಟು ದೊಡ್ಡವಾಗಿದ್ದಾವೆ, ಹೂವು ಎಲ್ಲ ಬಿಟ್ಟಿದ್ದಾವೆ ಅವು. ನಾನು ಬೆಳಿಗ್ಗೆ ಎದ್ದಾಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಸ್ವಲ್ಪ ಬೇಗ ಎದ್ದೆ, 4:30ಗೆಲ್ಲ ಎದ್ದಿದ್ದೀನಿ. ಇಲ್ಲ, ಪೂಜೆ ಮಾಡೋದೆಲ್ಲ ಏನೂ ಇರಲ್ಲ, ಈ ಥರ ವಾರಕ್ಕೊಂದ್ಸರಿ ಎಲೆ ಎಲ್ಲ ಚೇಂಜ್ ಮಾಡೋದಿರತ್ತಲ್ಲ, ಹಾಗಾಗಿ ಸ್ವಲ್ಪ ಬೇಗ ಇದ್ದೀನಿ. ಇಲ್ಲ ಅಂದರೆ 5 ಗಂಟೆಗೆಲ್ಲ ಪ್ರತಿದಿನ ಹೇಳ್ತೀನಿ. ಎದ್ದು ಒಂದು 20 ನಿಮಿಷ ಎಕ್ಸಸೈಸ್ ಮಾಡಿ ಆಮೇಲೆ ನಂದು ರೊಟೀನ್ ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆ ಎದ್ದು 20 ನಿಮಿಷ ಎಕ್ಸಸೈಸ್ ಮಾಡೋದ್ರಿಂದ ನನ್ನ ಜೀವನದಲ್ಲೇ ಒಂದು ದೊಡ್ಡ ಬದಲಾವಣೆ ಆಗಿದೆ ಅಂತಲೇ ಹೇಳ್ಬೋದು. ಹೆಲ್ತ್ ಇಶ್ಯೂ ಬಗ್ಗೆ ಹೇಳ್ತಿರೋದು, ಯಾಕಂದರೆ ಮುಂಚೆ ನನಗೆ ಈ ಟೈಮಿಂಗಲ್ಲಿ ಎದ್ದು ನಾನು ಈ ಕೆಲಸ ಮಾಡೋದು ಅಸಾಧ್ಯವಾಗಿದ್ದು ಅಂತ, 8 ಗಂಟೆ ತನಕ ಹೊರಗಡೆ ಬರಲೇಬಾರದು ಅಂತ ಡಾಕ್ಟ್ರೆ ಹೇಳೋರು. ಭಾಳ ಕಷ್ಟ ಅನುಭವಿಸಿದ್ದೀನಿ ಆ ಒಂದು 6-7 ವರ್ಷ. ಭಾಳ ಅಂದರೆ ಅದನ್ನು ಹೇಳೋಕ್ಕೆ ಆಗಲ್ಲ, ಅಷ್ಟರ ಮಟ್ಟಿಗೆ ಕಷ್ಟ ಇತ್ತು ನನಗೆ. ಎದ್ದಾಗಿಂದ 9-10 ಗಂಟೆವರೆಗೂ ಕಂಟಿನ್ಯೂ ಮೂಗು ಬ್ಲಾಕ್ ಆಗೋದು, ಆಮೇಲೆ ಶೀತ ಬರೋದು. ಅದನ್ನು ಬರೀ 20 ನಿಮಿಷ ನಾನು ಎಕ್ಸಸೈಸ್ ಮಾಡೋದ್ರಿಂದ ಕಡಿಮೆ ಆಗಿದೆ. ಖಂಡಿತ ಅದ್ರ ಬಗ್ಗೆ ನಿಮ್ಗೆ ಹೇಳೋಣ. ಯಾರಿಗಾದರೂ ಒಂದು 4 ಜನಕ್ಕಾದರೂ ಇದು ಉಪಯುಕ್ತ ಆಗುತ್ತೆ ಅಂತ ಹೇಳಿ. ಬರೀ ಕಸ ಎಲ್ಲ ಮುಗಿತು. ಬಂಡೆ ಒರೆಸೋಕ್ಕೆ ಮುಂಚೆ ಶೂ ಎಲ್ಲ ಪಾಲಿಷ್ ಮಾಡಿ ಬಂಡೆ ಒರೆಸಿ ನಾನು ಸ್ನಾನಕ್ಕೆ ಹೋಗ್ತೀನಿ. ಇದನ್ನೆಲ್ಲ ಮುಂಚೆನೆ ಮಾಡೋದೇ ಒಳ್ಳೆಯದು. ಆಮೇಲೆ ನಾವು ಸ್ನಾನ ಮಾಡಿಂದ ಇವನ್ನೆಲ್ಲ ಮುಟ್ಟಿ ಮಾಡೋ ಬದಲು ಮುಂಚೆನೆ ಮಾಡಿಕೊಂಡ್ರೆ ಅದು ಒಳ್ಳೆಯ ಅಭ್ಯಾಸ. ನೋಡಿ, ಬಂಡೆ ಡೆಟಾಲ್ ಹಾಕಿ ಒರೆಸ್ತೀನಿ ಅಥವಾ ಲೈಝಾಲ್, ಎರಡರಲ್ಲಿ ಒಂದು. ಯಾಕಂದರೆ ಇರುವೆಗಳಿದ್ದರೆ ಅದು ಬರಲ್ಲ ಅಂತ ಹೇಳಿ. ಇದು ಕರೆ ಇರುವೆ, ಕೆಂಪು ಇರುವೆ ಸ್ವಲ್ಪ ಜಾಸ್ತಿನೇ ಆಗ್ತಾಯಿದೆ. ಹಾಗಾಗಿ ಇವೆರಡರಲ್ಲಿ ಒಂದು ಹಾಕಿ ಒರೆಸ್ತೀನಿ ಪ್ರತಿದಿನ. ಬಂಡೆ ಏನಾದರೂ ಒಂದು ಈ ಡೆಟಾಲು ಲೈಝಾಲು ಇಲ್ಲ ಸ್ವಲ್ಪ ಸರ್ಫ್ ಪುಡಿನೋ ಆ ಥರ ಹಾಕಿ ಒರೆಸಿದರೆ ಬಂಡೆ ಕೂಡ ಭಾಳ ಕ್ಲೀನಾಗಿರ್ತವೆ. ಮಕ್ಕಳೆಲ್ಲ ಏನಾದರೂ ತಿಂದು ಬಿಸಾಕಿದ್ದು ಅದು ಹಾಗೆ ಕುಂತಿರುತ್ತೆ ಕಲೆ, ನಾವು ಆ ಥರ ಹಾಕಿ ಒರೆಸೋದ್ರಿಂದ ಅದು ಕ್ಲೀನಾಗಿ ಹೋಗುತ್ತೆ. ನಾನು ಒರೆಸಿದ ಮೇಲೆ ಹಾಗೆ ಚುಕ್ಕಿ ಇಟ್ಟು ಹಾಕ್ತಾ ಇದ್ದೆ, ನನಗೆ ಅದರಲ್ಲಿ ಸರಿಯಾಗಿ ಕಾಣಲೇ ಇಲ್ಲ ಒಂದು ಚುಕ್ಕಿ ಅದು, ಹಾಗಾಗಿ ರಂಗೋಲಿ ತಪ್ಪಾಯಿತು. ಮತ್ತೆ ಹಳಗಿಸಿ ಹಾಕಿದೆ. ಮುಂಚೆ ಪೌಡ್ರೆಲ್ಲ ಹಾಕ್ತಾ ಇದ್ದೆ, ಅದು ಕಾಲಿಗೆ ಹತ್ಬಿಟ್ಟು ಮನೆಯೆಲ್ಲ ಬರ್ತಾ ಇತ್ತು ಅಂತ ಹೇಳಿ ಬಿಟ್ಟಿದ್ದೀನಿ. ಅದು ಬೇರೆ ಯಾವ ಥರ ಹಾಕಬೇಕು ಗೊತ್ತಾಗ್ತಾ ಇಲ್ಲ. ಚಾಕ್ಪೀಸ್ ಬದಲು ಈ ರಂಗೋಲಿ ಪುಡಿನೇ ಯೂಸ್ ಮಾಡಬೇಕು. ನೋಡೋಣ ಬೇರೆ ಏನಾದರೂ ಅದಕ್ಕೆ ದಾರಿ ಸಿಗತ್ತೇನೋ ಅಂತ ಹೇಳಿ, ಯಾಕಂದರೆ ಅದೇ ಚೆನ್ನಾಗಿ ಕಾಣಿಸುತ್ತೆ. ಇದು ಕಾಣೋದೇ ಇಲ್ಲ ಆ ಬಂಡೆ ಮೇಲೆ ಹಾಕಿದ್ರು ಕೂಡ. ನೋಡಿ, ಇವತ್ತು ಮಂಗಳವಾರ ಆಗಿರೋದ್ರಿಂದ ಎಲ್ಲ ಪೂಜೆ ಸಾಮಾನು ತೊಳೆದು ಪೂಜೆ ಮಾಡ್ತೀನಿ. ಟಿಫನ್ಗೆ ಚಪಾತಿ ಮತ್ತು ಹೀರಿಕಾಯಿ ಮಾಡ್ತಿದ್ದೀನಿ. ಹೀರಿಕಾಯಿನ ನಾನು ರಾತ್ರಿನೇ ಹಚ್ಚಿಟ್ಟಿರ್ತೀನಿ, ಬೆಳಗ್ಗೆ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಮೆಂತ್ಯ ಚಪಾತಿ ಈ ಎರಡೂ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹೀರಿಕಾಯಿನ ಹಾಕಿದ ತಕ್ಷಣ ಸ್ವಲ್ಪ ಉಪ್ಪಾಕಿ ಒಂದು 2 ನಿಮಿಷ ಮುಚ್ಚಿಟ್ರೆ ಅದು ನೀರೆಲ್ಲ ಬಿಟ್ಕೊಂಡಿರುತ್ತೆ. ಆಮೇಲೆ ಅದಕ್ಕೆ ಖಾರ, ಅರಿಶಿನ, ಶೇಂಗಾ ಪುಡಿ ಹಾಕಿದರೆ ಭಾಳ ಚೆನ್ನಾಗಾಗುತ್ತೆ, ಗ್ರೇವಿ ಥರ ಪಲ್ಯ ರೆಡಿಯಾಗುತ್ತೆ ಅದು. ನೋಡಿ, ಪಲ್ಯ ರೆಡಿ ಆಯಿತು. ಅವರಿಬ್ಬರಿಗೆ ಸ್ನ್ಯಾಕ್ಸಿಗೆ
ಡ್ರ್ಯಾಗನ್ನು ಮತ್ತು ಆರೆಂಜ್ ಇಡ್ತಿದ್ದೀನಿ. ವೈಭವ್ ಆರೆಂಜ್ ಬಿಟ್ಟು ಬೇರೆ ಏನೂ ತಿನ್ನಕ್ಕೆ ರೆಡಿನೇ ಇಲ್ಲ ಅವನು. ನಾನು ಆ್ಯಪಲ್ ಇಟ್ಟರೆ ಅದನ್ನು ಹಾಗೆ ತರ್ತಿದ್ದಾನೆ, ಹಾಗಾಗಿ ಸುಮ್ಮನೆ ಅದನ್ನು ವೇಸ್ಟ್ ಮಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ಅವನಿಗೆ ಆರೆಂಜೇ ಕೊಡ್ತಿದ್ದೀನಿ. ನನಗೆ ಒಂದು 6-7 ವರ್ಷದಿಂದ ಈ ಶೀತ ಜಾಸ್ತಿ ಆಗೋದು, ಸೈನಾಸಿಸ್ ಪ್ರಾಬ್ಲಮ್ ಅಂತ ಹೇಳ್ತಾರೆ ಅದಕ್ಕೆ. ಅಂದರೆ ಪದೇ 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 ನೆಗಡಿ ಬರ್ತಾನೇ ಇರೋದು, ಒಂದು ಕರ್ಚಿಪ್ ಜಾಡಿಸಿದ್ರು ಕೂಡ ನನಗೆ ಅಲರ್ಜಿ ಆಗಿಬಿಡೋದು, ಆ ಥರ ಇತ್ತು. ಅದನ್ನು ಭಾಳ ಕಷ್ಟ ಆಗೋದು, ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಎಷ್ಟೊಂದು ಡಾಕ್ಟ್ರ್ ಹತ್ರ ತೋರಿಸಿದ್ರು ಏನೂ ಕಡಿಮೆ ಆಗ್ತಾನೆ ಇರಲಿಲ್ಲ. ಅಂದರೆ ಆ ಮೆಡಿಸನ್ ತೊಗೊಂಡಾಗ ಮಾತ್ರ ಅದು ಕಡಿಮೆ ಅನಿಸೋದು, ಮತ್ತೆ ಅದ್ರ ಪವರ್ ಮುಗಿದ ತಕ್ಷಣ ಸ್ಟಾರ್ಟ್ ಆಗ್ತಾಯಿತ್ತು. ಹಾಗಾಗಿ ಹೀಗೆ ಸುಮಾರು ವರ್ಷ ಕಳೆದೆ. ಆಮೇಲೆ ರೀಸೆಂಟಾಗಿ 1 ವರ್ಷ ಆಯಿತು ಅಂತ ಅನ್ಕೊತೀನಿ ನಾನು, ಈ ವಾಟ್ಸಪ್ಪು, ಫೇಸ್ಬುಕ್ಕು, ಈ ಯೂಟ್ಯೂಬ್, ಈ ಪಬ್ಲಿಕ್ ಪ್ಲ್ಯಾಟ್ಫಾರ್ಮ್ ಏನಿದ್ದಾವೆ, ಎಷ್ಟು ನಮ್ಗೆ ಯೂಸ್ ಆಗ್ತವೆ ಅನ್ನೋದಕ್ಕೆ ಹೆಲ್ತ್ ಎಷ್ಟು ಮಟ್ಟಿಗೆ ನನಗೆ ಬೇಜಾರಾಗ. ಎಷ್ಟೋ ಸರಿ ಹತ್ಕೊಂತ ಡಾಕ್ಟ್ರ್ ಹತ್ರ ಹೋಗಿದ್ದೀನಿ, ಸರ್ ನನ್ನ ಕೈಲಿ ಇದನ್ನು ತಡ್ಕೊಳಕ್ಕಾಗ್ತಾಯಿಲ್ಲ, ಮೆಡಿಸನ್ ಕೊಡಿ ಅಂತ ಹೇಳಿ ಅಲ್ಲೋಗಿ ಹತ್ಕಂತಾನೆ ಅವ್ರ ಜೊತೆ ಮಾತಾಡಿದ್ದೀನಿ. ಆ ದಿನಗಳು ನೆನೆಸ್ಕೊಂಡ್ರೆ ಭಯ ಆಗುತ್ತೆ, ಅಷ್ಟರ ಮಟ್ಟಿಗೆ ತಲೆನೋವು ಎಳಿತಾ ಇರೋದು. ಸುಮ್ಮನೆ ಹಿಂಗೆ ಕಸ ಬಳಿಯೋಕೆ ಆಗ್ತಾ ಇರಲಿಲ್ಲ, ಬಗ್ಗಕ್ಕೆ ಆಗ್ತಾ ಇರಲಿಲ್ಲ, ನೋಡಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟರ ಮಟ್ಟಿಗೆ ಕಷ್ಟ ಆಗಿರೋದು. ಬರೀ ನಾನು 20 ನಿಮಿಷ ಎಕ್ಸಸೈಸ್ ಮಾಡೋದ್ರಿಂದ ಅದರಿಂದ ದೂರ ಬಂದಿದ್ದೀನಿ. ನಿಜವಾಗ್ಲೂ ಇದ್ರ ಬಗ್ಗೆ ಹಾನೆಸ್ಟಾಗಿ ಹೇಳ್ತಿದ್ದೀನಿ, ಭಾಳ ಚೆನ್ನಾಗಿ ವರ್ಕ್ ಆಗಿದೆ. ಯೂಟ್ಯೂಬಲ್ಲಿ ಅಥವಾ ಈ ವಾಟ್ಸಪ್ಪಲ್ಲಿ ಅಂತ ಗೊತ್ತಿಲ್ಲ, ನನ್ನ ಹಸ್ಬೆಂಡಿಗೆ ಒಂದು ವೀಡಿಯೋ ಬಂದಿತ್ತು, ಅದನ್ನು ಶೇರ್ ಮಾಡಿದರು ನನಗೆ. ಸೈನಸಿಸ್ ಪ್ರಾಬ್ಲಮ್ ಇದ್ದರು, ಬ್ರೀತ್ ಎಕ್ಸಸೈಸನ್ನು ಮಾಡಿ ಒಂದು ದಿನಕ್ಕೆ ಒಂದು 20 ನಿಮಿಷ, ಅದು ಬೆಳಗ್ಗೆ ಆದರೂ ಆಗಿರಲಿ ಅಥವಾ ಸಾಯಂಕಾಲ ಆದರೂ ಆಗಿರಲಿ ಅಂತ ಹೇಳಿ ಆ ಟೈಮಲ್ಲಿ ಮಾಡಿ ಅಂತ ಹೇಳಿದರು. ನನಗೆ ಅಷ್ಟೆಲ್ಲ ಅನುಭವಿಸಿದ್ದೆ ಅಲ್ವಾ, ನೋಡೋಣ ಇದನ್ನು, ಎಷ್ಟೊಂದು ಮೆಡಿಸನ್ ತೊಗೊಂಡಿದ್ದೀನಿ, ಡಾಕ್ಟ್ರ್ ಹತ್ರ ಹೋಗಿದ್ದೀನಿ, ಇದನ್ನು ಟ್ರೈ ಮಾಡೋಣ ಅಂತ ಹೇಳಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ವರ್ಷ ಆಯಿತು, ನಾನು ಭಾಳ ಅಂದರೆ ಭಾಳನೇ ಆರಾಮಾಗಿದೆ. ಹಾಗಾಗಿ ಬೇರೆ ಯಾವುದೇ ಸಮಸ್ಯೆ ಇರಲಿ ಅದಕ್ಕೆ ತಕ್ಕಂಗೆ ಯೂಟ್ಯೂಬಲ್ಲಿ ಹೊಡೆದ್ಬಿಟ್ರೆ ಸಾಕು, ಅದಕ್ಕೆ ತಕ್ಕಂತೆ ಯೋಗಾಸನಗಳು ಬರುತ್ತೆ, ಎಕ್ಸಸೈಸ್ ಬರುತ್ತೆ, ಅದನ್ನು ಸಮಯ ತಗೊಂಡು ಮಾಡಿ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ, ನಿಜವಾಗ್ಲೂ ಅದು ಸತ್ಯವಾಗಿರೋ ಮಾತು. ಹಾಗಾಗಿ ಅವತ್ತಿನಿಂದ ಇವತ್ತಿನವರೆಗೂ ನಾನು ಎದ್ದಾಗ ಫಸ್ಟ್ ಆ ಕೆಲಸ ಮಾಡಿ ಎಕ್ಸಸೈಸ್ ಮಾಡಿನೇ ಬೇರೆ ಎಲ್ಲ ಕೆಲಸ ಮಾಡ್ತೀನಿ, ಆರೋಗ್ಯವಾಗಿದ್ದೀನಿ. ಸೊ ಇದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು, ಹಾಗಾಗಿನೇ ನಾನು ಅಷ್ಟು ಬೇಗ ಹೇಳೋದು. ನೋಡಿ ಚಪಾತಿ ಎಲ್ಲ ಮಾಡಿದೆ, ತಿನ್ನೋ ಕೂಡ ಹಾಕಿ ಕೊಟ್ಟಿದ್ದೀನಿ, ಅವಳೇನು ತಿನ್ನಲ್ಲ, ಮತ್ತು ನಾನೇ ತಿನ್ನಿಸ್ದೆ ಅದನ್ನು. ಇವಂದು ಕೂಡ ಸ್ನಾನ ಆಯಿತು, ಇತ್ತಂದು ಕೂಡ ಟಿಫನ್ ಎಲ್ಲ ಮುಗೀತು. ವೈಭವನ್ನ ರೆಡಿ ಮಾಡಿ ಕಳಿಸ್ತಿದ್ದೀನಿ. ಇವನು ಸ್ವಲ್ಪ ಒಂದು 10-15 ನಿಮಿಷ ಲೇಟಾಗಿ ಹೋಗ್ತಾನೆ, ಅವಳು ಸ್ವಲ್ಪ ಬೇಗ ಹೋಗ್ತಾಳೆ. ಅವ್ರನ್ನೆಲ್ಲ ಕಳಿಸಿದ ಮೇಲೆ ನಂದೊಂದು ಸ್ವಲ್ಪ ಕೆಲಸ ಇತ್ತು. ನಾನು ರೀಸೆಂಟಾಗಿ ತರಿಸಿದ್ದೀನಿ ಇದನ್ನು ಅಮೆಝಾನಿಂದ, ಈ ಟಿವಿ ಟೇಬಲು. ನಾನು ಇದ್ರದ್ದು ವೀಡಿಯೋ ಮಾಡಿಲ್ಲ, ನೆಕ್ಸ್ಟ್ ಖಂಡಿತ ಮಾಡ್ತೀನಿ, ಯಾಕಂದರೆ ಉಳಿದಿರೋ ರ್ಯಾಕಲ್ಲಿ ನಾನು ಏನೂ ಇಟ್ಟಿಲ್ಲ ಸರಿಯಾಗಿ, ಹಾಗಾಗಿ ಅದೆಲ್ಲ ಇಟ್ಟ ಮೇಲೇ ತೋರಿಸೋಣ ಅಂತ ಹೇಳಿ. ಭಾಳ ಚೆನ್ನಾಗಿದೆ ಇದು. ನಾನು ಗ್ಲಾಸ್ ಐಟಮ್ನ ಕೆಲವೊಂದೆಲ್ಲ ಭಾಳ ಕಡಿಮೆ ಯೂಸ್ ಮಾಡೋದು, ಹಾಗಾಗಿ ಅವು ಅಲ್ಲಿ ನನ್ನ ಕಿಚನಲ್ಲಿ ಜಾಗ ಕಡಿಮೆ ಇರೋದಕ್ಕೆ ಒಂದ್ರ ಮೇಲೊಂದು ಇಟ್ಟಿದ್ದೆ, ಕೆಲವೊಂದು ಸರಿಯೆಲ್ಲ ಬೀಳ್ತವೆ ಅನ್ನೋ ಭಯ. ಹಾಗಾಗಿ ಇಲ್ಲಿ ಜಾಗ ಇದೆ, ಆಮೇಲೆ ಆ ರ್ಯಾಕ್ ಕೂಡ ಖಾಲಿ ಇತ್ತು ನನಗೆ, ಹಾಗಾಗಿ ಇವನ್ನೆಲ್ಲ ತಂದು ಇಲ್ಲಿ ಇಡ್ತಿದ್ದೀನಿ. ಈ ಥರ ಓಪನ್ ಆಗಿತ್ತಂದರೆ ನಮಗೆ ಏನೇನು ವಸ್ತು ಎಲ್ಲೆಲ್ಲಿದೆ ಅನ್ನೋದು ಕಾಣಿಸುತ್ತೆ, ಆಮೇಲೆ ತೊಗೊಳೋಕೆ ಕೂಡ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ಇಲ್ಲಿ ಜೋಡಿಸಿದ್ದೀನಿ. ಹಾಗೆ ಬಟ್ಟೆ ಹಾಕಬೇಕಿತ್ತು, ನೀರು ಎಷ್ಟಿದೆ ಅಂತ ನೋಡೋಣ ಅಂತ ಮೇಲೆ ಹೋಗಿದೆ. ಸುಮಾರು ದಿನಗಳಿಂದ ನೋಡ್ತಾನೇ ಇದ್ದೀನಿ, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಈ ಗಿಡದಲ್ಲಿ ಯಾವಾಗಲೂ ಪಕ್ಷಿ ಸೌಂಡ್ ಮಾಡ್ತಾನೆ ಇರ್ತವೆ, ಎಷ್ಟೊಂದು ಪಕ್ಷಿಗಳಿರ್ತವೆ ಈ ಗಿಡದಲ್ಲಿ. ವೈಭವ್ ಕೂಡ
ಬಂದ, ಯಾಕೋ ಸಪ್ಪಗೆ ಬಂದಿದ್ದ. ಕೇಳಿದ ತಕ್ಷಣ ಅದೇ ಇಲ್ಲ, ಆಟೋದಲ್ಲಿ ಬರ್ಡೇ ಇತ್ತು ನನ್ನ ಫ್ರೆಂಡ್ದು, ಕ್ರಯಾನ್ಸ್ ಎಲ್ಲ ಇಸ್ಕೊಂಡ ನಂದು ಅಂತ ಹೇಳಿ, ಮತ್ತು ಅವನ ಎದುರಿಗೆ ಮ್ಯಾಮ್ ಕಾಲ್ ಮಾಡಿಬಿಟ್ಟು ಮ್ಯಾಮ್ ನೀವು ನಾಳೆ ಹೇಳಿ ಬಂದರೆ ಅಂತ ಹೇಳಿದೆ. ಸೊ ರಮಿಸಿ ಕುಂದಿರಿಸಿ ಅವನಿಗೆ ಫ್ರೆಶ್ ಅಪ್ ಎಲ್ಲ ಮಾಡಿ ಊಟ ಹಾಕ್ಕೊಡ್ತೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಒಂದು ಲೈಕು ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಪ್ರೇರಣೆ ಆಗುತ್ತೆ ಅಂತ ಹೇಳ್ತಾ, ಸಿಗೋಣ ಮುಂದಿನ ವಿಡಿಯೋದಲ್ಲಿ.